Hello dear students, let us move to the next part of organisms and populations, and you are studying about the population interactions. Interspecific population interactions are different types like mutualism, competition, parasitism, predation, commensalism and amensalism. In the yesterday's video, you have studied about the predation. It is the type of the interaction, population interaction observed between predator and prey. And in this type of interaction, always predator is benefited and prey is harmed. Prey is killed and consumed by the predator as food. And this predation, it is a media or a connecting bridge for a transfer of energy from one trophic level to another trophic level in an ecosystem. It is helpful in the maintenance of prey population. It reduces the competition among the prey population, and also the predators have that future sight whether the prey is there or not, and continuous predation will result in the extinction of preys along with the extinction of predators. They are called prudents. The predators are called prudents of the ecosystem because always they maintain the prey population. If the prey survive, then only the predators can survive. With reference to importance of the predators, some examples I explained in the previous video, like the control of cactus in Australia is carried with the help of the cactus feeding insect, and that insect moth is used to control the spreading of the cactus. In the absence of predators, there will be spreading of some organisms can be observed. Another example taken is the starfish. Disappearance of the starfish from the Pacific Ocean in some particular area, it has resulted in the extinction of 10 invertebrate species because of the high rate of competition. So that predators are always required for the maintenance of prey population as well as to keep the balance in the ecosystem. So continuation of predation only, I am going to explain defense developed by the prey against predators. Yes, this one is very interesting chapter. Okay, defense developed by prey against the predator. See, predators are stronger than, much more stronger than that of preys. This is 100% right. Predator capacity go prey capacity go compare maadidre, predators are maximum stronger or strongest than the preys. But hang ant heli prey galanna yavaglunu mild antane consider maadlik agangla. Preys are not always helpless, yavaglu helpless irudilla, and always they try to save themselves from the predators. ತಮ್ಮನ್ನು ತಾನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಅವಕ್ಕೂ ನೇಚರು ಒಂಥರದ ಕೆಪ್ಯಾಸಿಟಿನ ಪ್ರೊವೈಡ್ ಮಾಡಿದ. ಆ್ಯಂಡ್ ಯಾವುದೋ ಒಂದು ಟೆಕ್ನಿಕ್ಲೇ ಅವು ಕೆಲವೊಂದು ಸಾರಿ ಪ್ರಿಡೇಟರ್ಗಳಿಂದ ಎಸ್ಕೇಪ್ ಕೂಡ ಆಗ್ತವ. ಸೊ ಈ ಬಿಟ್ ಆಫ್ ದ ಟಾಪಿಕ್ ಒಳಗೆ ನೀವೇನು ಸ್ಟಡಿ ಮಾಡ್ತೀರಿ? ಹೌ ದ ಪ್ರೇಸ್ ಪ್ರೊಟೆಕ್ಟ್ ದೆಮ್ ಸೆಲ್ವ್ಸ್ ಫ್ರಮ್ ದ ಪ್ರಿಡೇಟರ್. The same is given in the title, defense shown by prey against the predator.
ಯಾಕಂದ್ರೆ ಪ್ರಿಡೇಟರ್ ಬಹಳ ಸ್ಟ್ರಾಂಗ್ ಇರೋವಂಥದ್ದು, ಅಂಥ ಪ್ರಿಡೇಟರ್ಗಳಿಂದ ತನ್ನನ್ನು ತಾನು ಸೇಫ್ ಮಾಡ್ಕೋಬೇಕಾದ್ರೆ, ಎಸ್ಕೇಪ್ ಮಾಡ್ಕೊಳ್ಳೋಕೆ ಅಥವಾ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ಯಾವ ಡಿಫೆನ್ಸ್ಗಳನ್ನು ಪ್ರೇಗಳು ಡೆವಲಪ್ ಮಾಡ್ಕೊಂಡಾವ. ಆ್ಯಂಡ್ ಈ ಡಿಫೆನ್ಸ್ಗಳನ್ನು ಎರಡೂ ಟೈಟಲ್ ಒಳಗೆ ನೀವು ಸ್ಟಡಿ ಮಾಡಬೇಕು. ಡಿಫೆನ್ಸ್ ಡೆವಲಪ್ಡ್ ಬೈ ದ ಆ್ಯನಿಮಲ್ಸ್ ಅಗೇನ್ಸ್ಟ್ ದ ಪ್ರಿಡೇಟರ್, ಆ್ಯಂಡ್ ದ ಡಿಫೆನ್ಸ್ ಡೆವಲಪ್ಡ್ ಬೈ ದ ಪ್ಲಾಂಟ್ಸ್ ಅಗೇನ್ಸ್ಟ್ ದ ಪ್ರಿಡೇಟರ್. ಸೊ ಪ್ಲಾಂಟ್ಸಿಗೆ ಯಾವ ಪ್ರಿಡೇಟರ್ ಇರ್ತಾವು ಅಂತ ಪ್ರಶ್ನೆ ಬಂದರೆ, ನೆನ್ನೆ ಹೇಳಿದೆ, ಕಾರ್ನಿವೋರ್ಸ್ ಆರ್ ನಾಟ್ ಓನ್ಲಿ ದ ಪ್ರಿಡೇಟರ್ಸ್, ಈವನ್ ಹರ್ಬಿವೋರ್ಸ್ ಆರ್ ಆಲ್ಸೋ ದ ಪ್ರಿಡೇಟರ್ಸ್. ಯಾಕಂದರೆ ಭಾಳಷ್ಟು ಇನ್ಸೆಕ್ಟ್ಗಳು ಪ್ಲಾಂಟ್ ಸ್ಯಾಪನ್ನು ಮತ್ತು ಪ್ಲಾಂಟ್ ಪಾರ್ಟ್ಗಳನ್ನೇ ಫೀಡ್ ಮಾಡಿ ಬದುಕ್ತಾವೆ. ಹಾಗಾಗಿ ಹರ್ಬಿವೋರ್ಸ್ ಆರ್ ಆಲ್ಸೋ ಕನ್ಸಿಡರ್ಡ್ ಆ್ಯಸ್ ದ ಪ್ರಿಡೇಟರ್ಸ್, ಸ್ಪೆಸಿಫಿಕಲಿ ಇನ್ಸೆಕ್ಟ್ಸ್. ಓಕೆ, ವಾಟ್ ಆರ್ ದ ಡಿಫೆನ್ಸಸ್ ಡೆವಲಪ್ಡ್ ಬೈ ದ ಪ್ರೇ, ಪರ್ಟಿಕ್ಯುಲರ್ಲಿ ಆ್ಯನಿಮಲ್ಸ್ ಅಗೇನ್ಸ್ಟ್ ದ ಪ್ರಿಡೇಟರ್ಸ್. ಸೊ ಎವ್ರಿ ಪಾಯಿಂಟ್ ಈಸ್ ಇಂಟ್ರೆಸ್ಟಿಂಗ್ ಇನ್ ದಿಸ್ ಎಕ್ಸ್ಪ್ಲನೇಷನ್, ಟ್ರೈ ಟು ಕಾನ್ಸಂಟ್ರೇಟ್. ಸಮ್ ಇನ್ಸೆಕ್ಟ್ಸ್ ಆ್ಯಂಡ್ ಫ್ರಾಗ್ಸ್ ಆರ್ ಕೆಮೋಫ್ಲೆಡ್ಜ್. ದಿಸ್ ಈಸ್ ದ ಪಾಯಿಂಟ್ ಟು ರಿಮೆಂಬರ್. ಇದನ್ನು ಆ್ಯನ್ಯುವಲ್ ಎಕ್ಸಾಮ್ನಾಗ ಆಲ್ರೆಡಿ ಒಂದು ಸಾರಿ ಒನ್ ಮಾರ್ಕಿನ ಕ್ವಶನ್ನಿಗೆ ಕೇಳೆ ಆಗಿದೆ. ಕೆಮೋಫ್ಲೆಡ್ಜ್ ಅಂತಂದರೆ ಏನು? ಕೆಮೋಫ್ಲೆಡ್ಜ್ ಈಸ್ ಆಲ್ಸೋ ಕಾಲ್ಡ್ ಕ್ರಿಪ್ಟಿಕಲಿ ಕಲರ್ಡ್. ಈ ಕೆಮೋಫ್ಲೆಡ್ಜ್ ಅನ್ನೋದಕ್ಕೆ ಇನ್ನೊಂದು ಶಬ್ದ ಏನಂತ ಕರೀತಾರೆ? ಕ್ರಿಪ್ಟಿಕಲಿ ಕಲರ್ಡ್ ಅಂತ ಕರೀತಾರೆ. ವಾಟ್ ಇಟ್ ಮೀನ್ಸ್ ಕ್ರಿಪ್ಟಿಕಲಿ ಕಲರ್ಡ್, ಕೆಮೋಫ್ಲೆಡ್ಜ್, ದಿಸ್ ಯು ನೀಡ್ ಟು ರಿಮೆಂಬರ್ ಆ್ಯಂಡ್ ಆಲ್ಸೋ ಯು ಹ್ಯಾವ್ ಟು ರಿಮೆಂಬರ್. ಕ್ರಿಪ್ಟಿಕಲಿ ಕಲರ್ಡ್ ಟು ಅವಾಯ್ಡ್ ಬೀಯಿಂಗ್ ಡಿಟೆಕ್ಟೆಡ್ ಬೈ ದ ಪ್ರಿಡೇಟರ್. ಪ್ರಿಡೇಟರ್ಗಳಿಂದ ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ದೇ ಇಮಿಟೇಟ್ ದ ಕಲರ್ ಆಫ್ ಸರೌಂಡಿಂಗ್ ಎನ್ವಾಯರ್ಮೆಂಟ್. ಅರ್ಥ ಆಗಿರ್ಬೋದು, ಮೋಸ್ಟ್ಲಿ ಊಸರುವಳ್ಳಿ ಕೆಮೇಲಿಯಾನ್ ಅದು ಯಾವ ಎನ್ವಿರಾನ್ಮೆಂಟ್ ಒಳಗೆ ಇರ್ತದೆ ಅದೇ ಕಲರನ್ನು ಬಾಡಿಗೆ ಇಮಿಟೇಟ್ ಮಾಡ್ಕೋತದೆ. ಇಟ್ ಈಸ್ ದ ಸಿಂಪಲ್ ಮೆಥಡ್ ಆಫ್ ಪ್ರೊಟೆಕ್ಟಿಂಗ್ ಇಟ್ ಸೆಲ್ಫ್ ಫ್ರಮ್ ದ ಪ್ರಿಡೇಟರ್, ಟು ಎಸ್ಕೇಪ್ ಫ್ರಮ್ ದ ವಿಜನ್ ಆಫ್ ಪ್ರಿಡೇಟರ್. ಪ್ರಿಡೇಟರ್ಗಳಿಗೆ ಕಾಣಿಸ್ಕೋಬಾರ್ದು. ಹೆಂಗೆ ಅವಾಯ್ಡ್ ಮಾಡ್ಕೋಬೇಕು? ಈಗ ಗ್ರೀನ್ ಸ್ಟ್ರಕ್ಚರ್ ಒಳಗೆ ಒಂದು ಕೆಮೇಲಿಯಾನ್ ಸೇರ್ಕೊಳ್ತು ಅಂತ ತಿಳ್ಕೊರಿ, ಲೀವ್ಸ್ಗಳ ಮಧ್ಯೆ ಅದ್ರದ್ದು ಬಾಡಿ ಕಲರು ಎಕ್ಸಾಕ್ಟ್ ಆ ಲೀಫ್ ಥರನೇ ಚೇಂಜ್ ಆಗ್ತದೆ. ಯಾವುದೇ ಪ್ರಿಡೇಟರ್ ಬಂದರೂ ಅದನ್ನಲ್ಲೇ ಡಿಟೆಕ್ಟ್ ಮಾಡಲಿಕ್ಕೆ ಆಗಲ್ಲ. ಸೊ ಒಂದು ಎಕ್ಸಾಂಪಲ್ ಇಲ್ಲೇ ಕೆಲವೊಂದನ್ನು ಸೆಲೆಕ್ಟ್ ಮಾಡ್ಕೊಂಡದ್ರೊಳಗೆ, ದಿಸ್ ಈಸ್ ಗ್ರಾಸ್ ಹೋಪರ್. ಇದು ಒಂದು ಗ್ರಾಸ್ ಹೋಪರ್ ಅದ. ಇದರ ಸುತ್ತಮುತ್ತ ನೋಡ್ರಿ ಯಾವವ, ಡ್ರೈಡ್ ಲೀವ್ಸ್ ಅವ, ಕೆಳಗೆ ಬಿದ್ದಂಥ ಲೀವ್ಸು ಒಣಗ್ಯಾವ. ಕಲರ್ ಆಫ್ ದಿಸ್ ಲೀವ್ಸ್, ಡ್ರೈಡ್ ಲೀವ್ಸ್ ಆ್ಯಂಡ್ ದ ಕಲರ್ ಆಫ್ ದಿಸ್ ಗ್ರಾಸ್ ಹೋಪರ್ ಈಸ್ ಸಿಮಿಲರ್. ಅಂದರೆ ಇದು ಎಲೆನೇ ಅಂತ ಅನಿಸ್ಬಿಡ್ತದೆ ಪಕ್ಷಿಗಳಿಗೆ. ಬರ್ಡ್ಸ್ ಕೆನಾಟ್ ಡಿಟೆಕ್ಟ್ ದಿಸ್ ಗ್ರಾಸ್ ಹೋಪರ್. ನೀವು ನೋಡಿರಲೂಬಹುದು ಕೆಲವೊಂದು ಕಡೆಗೆ ಬಹಳಷ್ಟು ಸರಿ ಗಿಡದೊಳಗೆ ಇದ್ದಂಥ ಗ್ರಾಸ್ ಹೋಪರನ್ನು ನೋಡ್ರಿ, ಅದಕ್ಕೆ ಮೇಲೆ ವಿಂಗ್ಸು ಎಕ್ಸಾಕ್ಟ್ಲಿ ದೇ ಹ್ಯಾವ್ ದ ಶೇಪ್ ಆಫ್ ಲೀವ್ಸ್ ಆ್ಯಂಡ್ ಕಲರ್ ಆಫ್ ದ ಲೀವ್ಸ್. ಅಂದರೆ ಸಿಮಿಲಾರಿಟಿ ವಿತ್ ದ ಸರೌಂಡಿಂಗ್ ಎನ್ವಿರಾನ್ಮೆಂಟ್ ಇಟ್ ಈಸ್ ಕಾಲ್ಡ್ ಕೆಮೋಫ್ಲೆಡ್ಜ್ ಆರ್ ಕ್ರಿಪ್ಟಿಕಲಿ ಕಲರ್ಡ್. ಆ್ಯಂಡ್ ದಿಸ್ ಈಸ್ ದ ಬೆಸ್ಟ್ ಮೆಥಡ್ ಆಫ್ ಡಿಫೆನ್ಸ್ ಟು ಪ್ರೊಟೆಕ್ಟ್ ದೆಮ್ಸೆಲ್ವ್ಸ್ ಆ್ಯಂಡ್ ನಾಟ್ ಟು ಬಿ ಡಿಟೆಕ್ಟೆಡ್ ಬೈ ದ ಪ್ರಿಡೇಟರ್. ಇಲ್ಲಿ ಇನ್ನೂ ಒಂದು ತೋರಿಸ್ತೀನಿ, ಸಡನ್ನಾಗಿ ನೋಡಿದರೆ ಏನಂತಲೇ ಗೊತ್ತಾಗಂಗಿಲ್ಲ. ದಿಸ್ ಈಸ್ ದ ಫ್ರಾಗ್. ಇದು ಇನ್ಸೆಕ್ಟ್ ಆಯಿತು, ಇದು ಫ್ರಾಗ್ ಆಯಿತು. ಇದು ಒಂದು ಪ್ಲಾಂಟದ ಬಾರ್ಕ್ ಮೇಲೆ ಕುತ್ಕೊಂಡದ, ಒಂದು ಬ್ರಾಂಚ್ ಆಫ್ ದ ಬಾರ್ಕ್ ಅದ. ಇದು ಅದರ ಮೇಲೆ ಲೈಕೀನ್ಸ್ ಬೆಳ್ಕೊಂಡವ. ಅದರದ್ದು ಕಲರನ್ನು ಈ ಫ್ರಾಗು ಎಷ್ಟು ಎಕ್ಸಾಕ್ಟಾಗಿ ಇಮಿಟೇಟ್ ಮಾಡದ ಯು ಕ್ಯಾನ್ ಸಿ. ಎಷ್ಟು ಎಕ್ಸಾಕ್ಟಾಗಿ ಕಾಪಿ ಮಾಡ್ಕೊಂಡದ. ಸಡನ್ನಾಗಿ ಇಮೇಜನ್ನು ನೋಡಿದಾಗ ಪಟ್ಟಂತ ಡಿಟೆಕ್ಟೇ ಆಗಲ್ಲ ಇಲ್ಲಿ ಫ್ರಾಗ್ ಅದ ಅಂಥೇಳಿ. ಅಷ್ಟರ ಮಟ್ಟಿಗೆ ತನ್ನ ಬಾಡಿ ಕಲರನ್ನು ಆ ಎನ್ವೈರ್ಮೆಂಟಿಗೆ ತಕ್ಕಂತೆ ಮ್ಯಾಚ್ ಮಾಡ್ಕೋತಾವ. ದಿಸ್ ಎಬಿಲಿಟಿ ಇಟ್ ಪ್ರೊಟೆಕ್ಟ್ಸ್ ದ ಪ್ರೇಸ್ ಫ್ರಾಮ್ ಪ್ರಿಡೇಟರ್ಸ್. ಚೇಂಜಿಂಗ್ ದ ಬಾಡಿ ಕಲರ್ ಆರ್ ಮ್ಯಾಚಿಂಗ್ ದ ಬಾಡಿ ಕಲರ್ ಅಲಾಂಗ್ ಅಕಾರ್ಡಿಂಗ್ ಟು ದ ಸರೌಂಡಿಂಗ್ ಎನ್ವೈರ್ಮೆಂಟ್ ಇಟ್ ಈಸ್ ಕಾಲ್ಡ್ ಕೆಮೋಫ್ಲೆಡ್ಜ್ ಆರ್ ಕ್ರಿಪ್ಟಿಕಲಿ ಕಲರ್ಡ್. ಇಟ್ ಈಸ್ ದ ಒನ್ ಡಿಫೆನ್ಸ್ ಶೋನ್ ಬೈ ದ ಪ್ರೇ ಅಗೇನ್ಸ್ಟ್ ದ ಪ್ರಿಡೇಟರ್. ಇದು ಒಂದು ರೀತಿ ಒಳ್ಳೆಯದು. ಇನ್ನೂ ಒಂದು ಮಜಾ ಅದ ಎರಡನೇದು. ಸಮ್ ಆರ್ ಪಾಯ್ಸನಸ್ ಆ್ಯಂಡ್ ದೇರ್ ಫೋರ್ ಅವಾಯ್ಡ್ ಬೈ ದ ಪ್ರಿಡೇಟರ್ಸ್. ದ ಎಕ್ಸಾಂಪಲ್ ಈಸ್ ಮೊನಾರ್ಚ್ ಬಟರ್ಫ್ಲೈ, ಅಥವಾ ಮೊನಾರ್ಕ್ ಅಂತ ಪ್ರನೌನ್ಸ್ ಮಾಡಿದರೂ ತಪ್ಪಿಲ್ಲ.
Monarch butterfly is highly distasteful to its predator. Monarch butterfly, see how beautiful it is. Its wings are so attractive and very brightly colored. ಇದು ನೋಡೋಕೆ ಮಾತ್ರ ಚಂದದ ಬಟ್ ಇದನ್ನು ಪಕ್ಷಿಗಳು ಈ ಮೊನಾರ್ಕ್ ಬಟರ್ಫ್ಲೈದು ಪ್ರಿಡೇಟರ್ ಯಾವುದದ ದ ಪ್ರಿಡೇಟರ್ ಆಫ್ ದ ಮೊನಾರ್ಕ್ ಬಟರ್ಫ್ಲೈ ಈಸ್ ನಥಿಂಗ್ ಬಟ್ ಬರ್ಡ್ ಸಣ್ಣ ಪುಟ್ಟ ಪಕ್ಷಿಗಳು ಈ ಪಾತ್ರಗಿತ್ತಿಗಳನ್ನು ಅಥವಾ ಬಟರ್ಫ್ಲೈಗಳನ್ನು ಕುಕ್ಕಿ ತಿಂತಿರ್ತಾವೆ ಆ್ಯಸ್ ಅ ಫುಡ್ ಅಂತ ಹೇಳಿ ಇಟ್ ಈಸ್ ಡಿಸ್ಟೇಸ್ಟ್ಫುಲ್ ಅಂದರೆ ಟೇಸ್ಟ್ ಇಲ್ಲ ಕೆಟ್ಟದಾಗ್ಯದ ಟೇಸ್ಟು ಡ್ಯೂ ಟು ದ ಸ್ಪೆಷಲ್ ಕೆಮಿಕಲ್ ಇನ್ ಇಟ್ಸ್ ಬಾಡಿ ಆ್ಯಂಡ್ ದಿಸ್ ಕೆಮಿಕಲ್ ಈಸ್ ಅಕ್ವೈರ್ಡ್ ಡ್ಯೂರಿಂಗ್ ಇಟ್ಸ್ ಕ್ಯಾಟರ್ಪಿಲ್ಲರ್ ಸ್ಟೇಜ್ ಬೈ ಫೀಡಿಂಗ್ ಆನ್ ಪಾಯ್ಸನಸ್ ವೀಡ್ ನೋಡ್ರಿ ಎಷ್ಟು ಇಂಟ್ರೆಸ್ಟಿಂಗ್ ಅದ ಈ ಬಟರ್ಫ್ಲೈದು ಕ್ಯಾಟರ್ಪಿಲ್ಲರ್ ಕ್ಯಾಟರ್ಪಿಲ್ಲರ್ ಈಸ್ ದ ಹೈಯೆಸ್ಟ್ ಫೀಡಿಂಗ್ ಸ್ಟೇಜ್ ಕ್ಯಾಟರ್ಪಿಲ್ಲರ್ ಅಂತಂದ್ರೆ ಏನು ಜಸ್ಟ್ ಇಟ್ ಈಸ್ ವರ್ಮ್ ಈ ತರಕಾರಿ ಒಳಗೆ ಅಥವಾ ಹೂವಿನೊಳಗೆ ಹಿಂಗೆ ವರ್ಮ್ಗಳು ಇರ್ತಾವೆ ನೋಡ್ರಿ ಹುಳ ಕೀಡಿ ಅಂತ ಏನು ಕರಿತೀವಲ್ಲ ಇದನ್ನು ಕ್ಯಾಟರ್ಪಿಲ್ಲರ್ ಅಂತ ಕರೀತದ ಈ ಶೇಪ್ನಾಗಿರ್ತದ ಆ್ಯಂಡ್ ಬಾಡಿ ಈಸ್ ಡಿವೈಡೆಡ್ ಲೈಕ್ ದಿಸ್ ಐಸ್ ಆರ್ ಪ್ರೆಸೆಂಟ್ ಆ್ಯಂಡ್ ದಿಸ್ ಈಸ್ ದ ಕ್ಯಾಟರ್ಪಿಲ್ಲರ್ ಈ ಕ್ಯಾಟರ್ಪಿಲ್ಲರ್ ಸ್ಟೇಜ್ ಒಳಗಿದ್ದಾಗ ಮೊನಾರ್ಕ್ ಬಟರ್ಫ್ಲೈ ವೆನ್ ಇಟ್ ಈಸ್ ಇನ್ ದ ಕ್ಯಾಟರ್ಪಿಲ್ಲರ್ ಸ್ಟೇಜ್ ಅದು ಎದ್ರ ಮೇಲೆ ಫೀಡ್ ಮಾಡಿರ್ತದ ಇಟ್ ಫೀಡ್ಸ್ ಆನ್ ಪಾಯ್ಸನಸ್ ವೀಡ್ ಒಂದು ಪಾಯ್ಸನ್ ಕಂಟೆಂಟ್ ಇರೋವಂಥ ಕಸ ವೀಡ್ ಅಂದರೆ ಕಸ ಅಥವಾ ಕಳೆ ಅಂತ ಕರೀತದೆ ದ ವೇಸ್ಟ್ ಪ್ಲಾಂಟ್ ಈಸ್ ನಥಿಂಗ್ ಬಟ್ ವೀಡ್ ಅದನ್ನು ತಿಂದಿರ್ತದೆ ಬಿಕಾಸ್ ಆಫ್ ದ್ಯಾಟ್ ರೀಸನ್ ದ ಕೆಮಿಕಲ್ ಈಸ್ ಸ್ಟೋರ್ಡ್ ಇನ್ ದ ಬಾಡಿ ಆಫ್ ಮೊನಾರ್ಕ್ ಬಟರ್ಫ್ಲೈ ಇದನ್ನು ಪಕ್ಷಿಗಳು ತಿಂದಾಗ ಇಟ್ ಈಸ್ ಪಾಯ್ಸನಸ್ ಆ್ಯಂಡ್ ಬಿಕಾಸ್ ಆಫ್ ದ್ಯಾಟ್ ಕೆಮಿಕಲ್ ಓನ್ಲಿ ಇಟ್ ಈಸ್ ಗಿವಿಂಗ್ ಡಿಸ್ಟೇಸ್ಟ್ಫುಲ್ ಅಂದರೆ ಅದರದ್ದು ಟೇಸ್ಟು ಸರಿಯಾಗಿ ಸರಿ ಅನಿಸೋದಿಲ್ಲ ಯಾವುದಕ್ಕೆ ಪ್ರಿಡೇಟರ್ ಬರ್ಡ್ಗಳಿಗೆ ಸೊ ದ್ಯಾಟ್ ಪ್ರಿಡೇಟರ್ ಬರ್ಡ್ ವಿಲ್ ಸ್ಟಾಪ್ ಫೀಡಿಂಗ್ ಆನ್ ದ ಮೊನಾರ್ಕ್ ಬಟರ್ಫ್ಲೈ ಇಂಟ್ರೆಸ್ಟಿಂಗ್ ಮೆಕ್ಯಾನಿಸಮ್ಸ್ ಅಂದರೆ ಇವಂದೋ ದ ಪ್ರೇಸ್ ಆರ್ ಇನೋಸೆಂಟ್ ಆ್ಯಂಡ್ ಮೈಲ್ಡ್ ಆರ್ಗ್ಯಾನಿಸಮ್ಸ್ ದೇ ನೆವರ್ ಸರೆಂಡರ್ ದೆಮ್ಸೆಲ್ವ್ಸ್ ಟು ದ ಪ್ರಿಡೇಟರ್ಸ್ ಪ್ರಿಡೇಟರ್ ಸ್ಟ್ರಾಂಗ್ ಅದ ಅಂದ್ಕೊಳ್ಳೆ ಪ್ರೇಗಳು ಸರೆಂಡರ್ ಮಾಡ್ಕೊಳ್ಳಲ್ಲ ದೇ ಹ್ಯಾವ್ ಡೆವಲಪ್ಡ್ ವೆರಿ ಡಿಫರೆಂಟ್ ಆ್ಯಂಡ್ ಇಂಟ್ರೆಸ್ಟಿಂಗ್ ಮೆಥಡ್ಸ್ ಆಫ್ ಡಿಫೆನ್ಸಸ್ ಟು ಗೆಟ್ ಪ್ರೊಟೆಕ್ಟೆಡ್ ಫ್ರಾಮ್ ದ ಪ್ರಿಡೇಟರ್ ಸೊ ಚೇಂಜಿಂಗ್ ದ ಬಾಡಿ ಕಲರ್ ಅಕಾರ್ಡಿಂಗ್ ಟು ಸರೌಂಡಿಂಗ್ ಎನ್ವೈರ್ಮೆಂಟ್ ಈಸ್ ಕೆಮೋಫ್ಲೆಡ್ಜ್ ಆರ್ ಕ್ರಿಪ್ಟಿಕಲಿ ಕಲರ್ಡ್ ಬೈ ಸ್ಟೋರಿಂಗ್ ದ ಪಾಯ್ಸನ್ ಇನ್ ಇಟ್ಸ್ ಬಾಡಿ ದ ಮೊನಾರ್ಚ್ ಬಟರ್ಫ್ಲೈ ಈಸ್ ಡಿಸ್ಟೇಸ್ಟ್ಫುಲ್ ಟು ದ ಪ್ರಿಡೇಟರ್ ಬರ್ಡ್ ಸೊ ಇಟ್ ಈಸ್ ಪ್ರೊಟೆಕ್ಟಿಂಗ್ ಇಟ್ ಸೆಲ್ಫ್ ದಿಸ್ ಈಸ್ ದ ಡಿಫೆನ್ಸ್ ಶೋನ್ ಬೈ ಆ್ಯನಿಮಲ್ ಸೊ ಪ್ಲಾಂಟ್ಸ್ ಒಳಗೆ ಏನದ ನೋಡೋಣ ಇನ್ ಪ್ಲಾಂಟ್ಸ್ ವಾಟ್ ಈಸ್ ದ ಡಿಫೆನ್ಸ್ ಶೋನ್ ಅಗೇನ್ಸ್ಟ್ ದ ಪ್ರಿಡೇಟರ್ಸ್ ಸೆವೆರಲ್ ಪ್ಲಾಂಟ್ಸ್ ಹ್ಯಾವ್ ಇವಾಲ್ವ್ಡ್ ವೇರಿಯಸ್ ಮೆಕ್ಯಾನಿಸಮ್ಸ್ ಬೋತ್ ಮಾರ್ಫೋಲಜಿಕಲ್ ಆ್ಯಂಡ್ ಕೆಮಿಕಲ್ ಟು ಪ್ರೊಟೆಕ್ಟ್ ದೆಮ್ಸೆಲ್ವ್ಸ್ ಅಗೇನ್ಸ್ಟ್ ಹರ್ಬಿವೋರ್ಸ್ ಇಲ್ಲೇ ಒಂದು ಪ್ರಾಬ್ಲಮ್ ಏನಂದರೆ ಪ್ಲಾಂಟ್ಸು ಫಿಕ್ಸ್ಡ್ ಇರ್ತವೆ ಅಂದರೆ ಒಂದೇ ಜಾಗದೊಳಗೆ ಬೆಳ್ಕೊಂಡಿರ್ತಾವೆ ಲೈಕ್ ಆ್ಯನಿಮಲ್ಸ್ ಯಾವುದೋ ಒಂದು ಜಿಂಕೆನ ಒಂದು ಸಿಂಹ ಚೇಸ್ ಮಾಡ್ಕೊಂಡು ಬಂದರೆ ಫಾಸ್ಟಾಗಿ ಓಡಿ ಹೋಗಿ ಜಿಂಕೆ ಹೆಂಗೋ ಸರ್ವೈವ್ ಆಗಬಹುದು ಬಟ್ ಪ್ಲಾಂಟ್ಸಲ್ಲಿ ಓಡಿ ಹೋಗೋಕ್ಕಾಗ್ತದೆ ದೇ ಕೆನಾಟ್ ಮೂವ್ ಓಡಿ ಹೋಗ್ಲಿಕ್ಕೆ ಆಗಂಗಿಲ್ಲ ಒಂದೇ ಜಾಗದೊಳಗೆ ಮಣ್ಣಿಗೆ ಅಂಟುಕೊಂಡು ಬೆಳೆದಿರ್ತಾವೆ ಸೊ ಹಾಗಾಗಿ ಈ ಪ್ಲಾಂಟ್ಗಳಿಗೆ ದೊಡ್ಡ ಪ್ರಿಡೇಟರ್ ಅಂತಂದ್ರೆ ಹರ್ಬಿವೋರ್ಸ್ ಅಂದರೆ ಪ್ಲಾಂಟ್ಗಳನ್ನು ಫುಡ್ಡಾಗಿ ತಿನ್ನೋವಂಥ ಆ್ಯನಿಮಲ್ಸು ದ ಮೇನ್ ಪ್ರಿಡೇಟರ್ಸ್ ಫಾರ್ ದ ಪ್ಲಾಂಟ್ಸ್ ಆರ್ ಹರ್ಬಿವೋರ್ಸ್ ಆ್ಯಂಡ್ ಟು ಗೆಟ್ ಪ್ರೊಟೆಕ್ಟ್ ಫ್ರಾಮ್ ದ ಹರ್ಬಿವೋರ್ಸ್ ದ ಪ್ಲಾಂಟ್ಸ್ ಹ್ಯಾವ್ ಡೆವಲಪ್ಡ್ ಸಮ್ ಮೆಕ್ಯಾನಿಸಮ್ಸ್ ಆ್ಯಸ್ ಅ ಮೆಥಡ್ ಆಫ್ ಡಿಫೆನ್ಸ್ ಇಟ್ ಮೇ ಬಿ ಮಾರ್ಫಾಲಜಿಕಲ್ ಆರ್ ಇಟ್ ಮೇ ಬಿ ಕೆಮಿಕಲ್ ಅಂದರೆ ಬಾಡಿ ಸ್ಟ್ರಕ್ಚರ್ ಒಳಗೆ ಕೆಲವು ಚೇಂಜ್ಗಳನ್ನು ಮಾಡಿಕೊಂಡಾವ ಆ್ಯಂಡ್ ಬಾಡಿ ಒಳಗೆ ಕೆಲವು ಕೆಮಿಕಲ್ಗಳನ್ನು ಸ್ಟೋರ್ ಮಾಡಿಕೊಂಡಾವ ವಿತ್ ದ ಹೆಲ್ಪ್ ಆಫ್ ಮಾರ್ಫಾಲಜಿಕಲ್ ಮಾಡಿಫಿಕೇಶನ್ ವಿತ್ ದ ಹೆಲ್ಪ್ ಆಫ್ ಕೆಮಿಕಲ್ ಸ್ಟೋರೇಜ್ ದ ಪ್ಲಾಂಟ್ಸ್ ಡೆವಲಪ್ಡ್ ಸಮ್ ಡಿಫೆನ್ಸ್ ಮೆಕ್ಯಾನಿಸಮ್ಸ್ ಅಗೇನ್ಸ್ಟ್ ದ ಪ್ರಿಡೇಟರ್ಸ್ ಕಾಲ್ಡ್ ಹರ್ಬಿವೋರ್ಸ್ ಅವು ಯಾವವ ಮಾರ್ಫಾಲಜಿಕಲ್ ಡಿಫೆನ್ಸ್ ಮೆಕ್ಯಾನಿಸಮ್ಸ್ ಈ ಇಮೇಜನ್ನು ತೋರಿಸ್ಬಿಟ್ರೆ ನಿಮಗೆ ಅರ್ಥ ಆಗ್ತದೆ ಭಾಳ ಹೇಳೋದೇ ಬೇಕಾಗಿಲ್ಲ ಈಗ ಪಟ್ಟನೆ ಯಾವುದರೆ ಒಂದು ಹರ್ಬಿವೋರ್ ಲೈಕ್ ಶೀಪ್ ಗೋಟ್ ಅಥವಾ ಕ್ಯಾಟಲ್ ಕೌ ಬಫೆಲೋ
ಹೋಗಿ ಡೈರೆಕ್ಟ್ ಆಗಿ ಪಾಪಾಸ್ ಕಳ್ಳಿನ ತಿನ್ನೋದು ಎಲ್ಲರೇ ನೋಡಿರಿ, ಇಸ್ ಇಟ್ ಪಾಸಿಬಲ್? ನೋಡಿರಿ, ಇನ್ನೂ ಈ ಅಕೇಶಿಯಾ ಜಾಲಿಗಿಡ ಇದನ್ನು ಕುರಿ ಸ್ವಲ್ಪ ಕತ್ತನ್ನು ಎತ್ತರಿಸಿ ಹತ್ತರಿಸಿ ಎಲ್ಲಿ ಎಲ್ಲಿ ಸಿಗ್ತದಲ್ಲಿ ತಿಂತದೆ. ಬಟ್ ಕ್ಯಾಕ್ಟಸ್ಸನ್ನು ಎಲ್ಲರೇ ಮೇಯೋದನ್ನು ನೋಡಿರಿ, ಗ್ರೇಸ್ ಮಾಡೋದನ್ನು, ಗ್ರೇಸಿಂಗ್ ನೋಡಿರಾ? ಆಗೋದೇ ಇಲ್ಲ. ಯಾಕೆ? ಮಾರ್ಫೋಲಜಿಕಲ್ ಡಿಫೆನ್ಸ್ ಮೆಕ್ಯಾನಿಸಮ್ಸ್ ಅಬ್ಸರ್ವ್ಡ್ ಇನ್ ದ ಪ್ಲಾಂಟ್ಸ್ ಯಾವವ? ಕ್ಯಾಕ್ಟಸ್ ಪ್ಲಾಂಟ್ ವಿಚ್ ಈಸ್ ಕಾಲ್ಡ್ ಅಪೋನ್ಶಿಯಾ, ಉಪೋನ್ಶಿಯಾ ಅಂತಲೂ ಕರೀತಾರೆ, ಆರ್ ಮಾಡಿಫೈಡ್ ಇನ್ ಟು ಶಾರ್ಪ್ ಸ್ಪೈನ್ಸ್ ಥಾರ್ನ್ಸ್ ಟು ಡಿಟರ್ ದ ಹರ್ಬಿ ಓರ್ಸ್ ಫ್ರಾಮ್ ಫೀಡಿಂಗ್ ಆನ್ ದೆಮ್. ಶಾರ್ಪ್ ಥಾರ್ನ್ಸ್ ಅಲಾಂಗ್ ವಿತ್ ದ ಲೀವ್ಸ್ ಆರ್ ಪ್ರೆಸೆಂಟ್ ಇನ್ ಅಕೇಶಿಯಾ ಟು ಡಿಟರ್ ದ ಹರ್ಬಿ ಓರ್. ಇದು ಸ್ಪೈನ್ ಆ್ಯಂಡ್ ದಿಸ್ ಈಸ್ ಥಾರ್ನ್. ಇದು ಉಡ್ಡಿ ಸ್ಟ್ರಕ್ಚರ್ ಇರ್ತದೆ, ಹಾರ್ಡ್ ಆ್ಯಂಡ್ ಉಡ್ಡಿ ಇರ್ತದೆ, ಇದು ಸ್ವಲ್ಪ ನಾನ್ ಉಡ್ಡಿ ಇರ್ತದೆ, ಇದು ಸ್ಪೈನ್ ಅಂತ ಕರೆಸ್ಕೋತದೆ, ಆ್ಯಂಡ್ ಇದನ್ನು ಥಾರ್ನ್ ಅಂತ ಕರಿತೀವಿ. ಇವು ಎರಡೂ ಮಾರ್ಫಾಲಜಿಕಲ್ ಮಾಡಿಫಿಕೇಶನ್ ಒಳಗೆ ಬರ್ತಾವೆ. ಇಲ್ಲೇ ಕಂಪ್ಲೀಟ್ ಆಗಿ ಲೀವ್ಸ್ ಮಾಡಿಫೈಡ್ ಇನ್ ಟು ಶಾರ್ಪ್ ಸ್ಪೈನ್ಸ್, ಆಲ್ ದ ಲೀವ್ಸ್ ಆರ್ ಮಾಡಿಫೈಡ್ ಇನ್ ಟು ಸ್ಪೈನ್ಸ್. ಹೌದಾ? ಇದು ಎರಡು ರೀತಿ ಹೆಲ್ಪ್ ಮಾಡ್ಲಿಕ್ಕತ್ತದ. ಕ್ಯಾಕ್ಟಸ್ ಈಸ್ ಗ್ರೋಯಿಂಗ್ ಇನ್ ಡೆಸರ್ಟ್, ಮಾಡಿಫಿಕೇಶನ್ ಆಫ್ ದ ಲೀವ್ಸ್ ಇನ್ ಟು ಸ್ಪೈನ್ಸ್ ಇಟ್ ಪ್ರಿವೆಂಟ್ಸ್ ದ ಲಾಸ್ ಆಫ್ ವಾಟರ್ ಫ್ರಮ್ ದ ಬಾಡಿ ಥ್ರೂ ದ ಟ್ರಾನ್ಸ್ಪಿಲೇಷನ್, ಇಟ್ ಹೆಲ್ಪ್ಸ್ ಇನ್ ದ ಕನ್ಸರ್ವೇಷನ್ ಆಫ್ ವಾಟರ್ ಇನ್ ಇಟ್ಸ್ ಬಾಡಿ. ಅಟ್ ದ ಸೇಮ್ ಟೈಮ್ ದ ಸ್ಪೈನ್ಸ್ ಪ್ರೊವೈಡ್ ಪ್ರೊಟೆಕ್ಷನ್ ಆರ್ ಡಿಫೆನ್ಸ್ ಅಗೇನ್ಸ್ಟ್ ದ ಗ್ರೇಸಿಂಗ್ ಆ್ಯನಿಮಲ್ಸ್. ಡಬಲ್ ಬೆನಿಫಿಟ್. ಇನ್ನು ಇಲ್ಲೇ ಎಲೆಗಳು ಇರ್ತಾವೆ, ಎಲೆಗಳೇನು ಮಾಡಿಫೈ ಆಗಿಲ್ಲ, ಬಟ್ ಅಲಾಂಗ್ ವಿತ್ ದ ಲೀವ್ಸ್ ದ ಥಾರ್ನ್ಸ್ ಆರ್ ಡೆವಲಪ್ಡ್ ಇನ್ ಕೇಸ್ ಆಫ್ ಅಕೇಶಿಯಾ. ಜಾಲಿ ಗಿಡಕ್ಕೆ ಅಕೇಶಿಯಾ ಅಂತ ಕರೀತಾರೆ. ಅಲ್ಲಿ ಎಲೆಗಳು ಇರ್ತಾವೆ, ಬಟ್ ಎಲೆ ಜೊತೆಗೆ ಸಿಕ್ಕಾಪಟ್ಟೆ ದಪ್ಪಗೆ ಮತ್ತು ಸ್ಟ್ರಾಂಗ್ ಇರೋವಂಥ ಮುಳ್ಳುಗಳು ಬೆಳ್ಕೊಂಡಿರ್ತಾವೆ, ಅವಕ್ಕೆ ಥಾರ್ನ್ ಅಂತ ಕರೀತಾರೆ. ಬೋತ್ ಆಫ್ ದೆಮ್ ಆರ್ ಕನ್ಸಿಡರ್ಡ್ ಆ್ಯಸ್ ಮಾರ್ಫಾಲಜಿಕಲ್ ಡಿಫೆನ್ಸ್ ಶೋನ್ ಬೈ ದ ಪ್ಲಾಂಟ್ಸ್ ಅಗೇನ್ಸ್ಟ್ ದ ಹರ್ಬಿ ಓರ್ಸ್. ದೆನ್ ಇನ್ ಸಮ್ ಪ್ಲಾಂಟ್ಸ್ ದ ಮಾರ್ಜಿನ್ಸ್ ಆಫ್ ದ ಲೀವ್ಸ್ ಆರ್ ಸ್ಪೈನಿ ಆರ್ ಹ್ಯಾವ್ ಶಾರ್ಪ್ ಎಡ್ಜಸ್ ದಟ್ ಪ್ರಿವೆಂಟ್ ಹರ್ಬಿ ಓರ್ಸ್ ಫ್ರಾಮ್ ಫೀಡಿಂಗ್ ಆನ್ ದೆಮ್. ಓಕೆ, ದಿಸ್ ಒನ್, ಈ ಈ ಎಲೆನ ನೋಡ್ರಿ, ಇದು ಇದು ಕೂಡ ಒಂದು ವೀಡೆ. ಇದಕ್ಕೆ ಮಾರ್ಜಿನ್ನಿಗೆಲ್ಲ ಅಸ್ಪರಾಗಸ್, ಸಾರಿ ಅಸ್ಪರಾಗಸ್ ಅಲ್ಲ, ಐ ಡೋಂಟ್ ರಿಮೆಂಬರ್ ದ ಎಕ್ಸಾಕ್ಟ್ ನೇಮ್ ಆಫ್ ದಿಸ್ ಪರ್ಟಿಕ್ಯುಲರ್ ಲೀಫ್. ಈ ಪ್ಲಾಂಟ್ ಒಳಗೆ ದ ಮಾರ್ಜಿನ್ಸ್ ಆರ್ ಹ್ಯಾವಿಂಗ್ ಸ್ಪೈನ್ಸ್. ಇಲ್ಲೇ ಲೀಫ್ ಮಾರ್ಜಿನ್ನಿಗೇ ಸ್ಪೈನ್ಸ್ ಅವ. ಈ ಮಾರ್ಜಿನ್ನಿಗೆ ಸ್ಪೈನ್ಸ್ ಇರೋದ್ರಿಂದ ಇದನ್ನೂ ಕೂಡ ಹರ್ಬಿ ಓರ್ಸ್ ಏನು ಮಾಡೋದಿಲ್ಲ, ಫೀಡ್ ಮಾಡೋದಿಲ್ಲ. ಎಲೆಗಳು ಸಾಫ್ಟ್ ಇದ್ದು ಅಲ್ಲೇನೂ ಅವಕ್ಕೆ ಫೀಡ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಇಲ್ಲ ಅಂದರೆ ಡೈರೆಕ್ಟ್ಲಿ ದ ಗ್ರೇಸಿಂಗ್ ಆ್ಯನಿಮಲ್ಸ್ ವಿಲ್ ಗ್ರೇಸ್, ತಿನ್ಕೋದು ಹೋಗ್ಬಿಡ್ತಾವೆ. ಬಟ್ ಈ ಸ್ಪೈನ್ಸ್ ಇರೋದ್ರಿಂದ ಆರ್ಜಿಮೊನೆ, ರೈಟ್, ದಿಸ್ ಈಸ್ ಆರ್ಜಿಮೊನೆ ಆ್ಯಂಡ್ ಇಟ್ಸ್ ಲೀಫ್ ಮಾರ್ಜಿನ್ಸ್ ಆರ್ ಹ್ಯಾವಿಂಗ್ ದ ಸ್ಪೈನ್ಸ್. ಸೊ ಸ್ಪೈನ್ಗಳು ಡೆವಲಪ್ ಆಗಿರೋವಂಥದ್ದು ಮಾರ್ಫಾಲಜಿಕಲ್ ಡಿಫೆನ್ಸ್ ಒಳಗೆ ಬರ್ತದೆ ಆ್ಯಂಡ್ ಇಟ್ ಪ್ರೊವೈಡ್ಸ್ ಪ್ರೊಟೆಕ್ಷನ್ ಟು ದ ಪ್ಲಾಂಟ್ಸ್ ಅಗೇನ್ಸ್ಟ್ ದ ಹರ್ಬಿ ಓರ್ಸ್. ಇದು ನಿಮಗೆ ಇಷ್ಟು ಗೊತ್ತಿದ್ದರೆ ಸಾಕು, ನಾಟ್ ನೆಸಸರಿ ಟು ರಿಮೆಂಬರ್ ದ ನೇಮ್ ಆಫ್ ದಿಸ್ ಪ್ಲಾಂಟ್. ನಾನು ಸುಮ್ಮನೆ ಸೆಲೆಕ್ಟ್ ಮಾಡಿದ್ದಕ್ಕೆ ಅದನ್ನು ಹೇಳಿದೆ. ದೆನ್ ಕೆಮಿಕಲ್ ಡಿಫೆನ್ಸ್ ಮೆಕ್ಯಾನಿಸಮ್. ಮಾರ್ಫಾಲಜಿ ಒಳಗೆ ಸ್ಪೈನ್ಸ್ ಆ್ಯಂಡ್ ಥಾರ್ನ್ಸ್ ಬೆಳೀತಾವೆ, ಲೀಫ್ ಮಾರ್ಜಿನಿಗೂ ಸ್ಪೈನ್ಸ್ ಬೆಳ್ಕೊತಾವೆ, ಸೋ ದ್ಯಾಟ್ ಇಟ್ ಪ್ರೊವೈಡ್ಸ್ ದ ಡಿಫೆನ್ಸ್ ಅಗೇನ್ಸ್ಟ್ ದ ಗ್ರೇಸಿಂಗ್ ಆ್ಯನಿಮಲ್ಸ್. ಲೈಕ್ ದ್ಯಾಟ್ ಕೆಮಿಕಲ್ ಡಿಫೆನ್ಸ್ ಈಸ್ ಆಲ್ಸೋ ಶೋನ್ ಬೈ ದ ಪ್ಲಾಂಟ್ಸ್. ಸಿ, ಮೆನಿ ಪ್ಲಾಂಟ್ಸ್ ಪ್ರೊಡ್ಯೂಸ್ ಆ್ಯಂಡ್ ಸ್ಟೋರ್ ಕೆಮಿಕಲ್ಸ್ ದ್ಯಾಟ್ ಮೇಕ್ ದ ಹರ್ಬಿ ಓರ್ಸ್ ಸಿಕ್ ವೆನ್ ದೇ ಆರ್ ಈಟನ್, ಇನ್ಹಿಬಿಟ್ ಫೀಡಿಂಗ್ ಆರ್ ಡೈಜೆಷನ್, ಡಿಸ್ಟ್ರಪ್ಟ್ ಇಟ್ಸ್ ರೀಪ್ರೊಡಕ್ಷನ್ ಆರ್ ಈವನ್ ಕಿಲ್ ಇಟ್. ಹೌ ಇಂಟ್ರೆಸ್ಟಿಂಗ್ ಇಟ್ ಈಸ್. ಪ್ಲಾಂಟ್ಗಳು ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೋತಾವೆ. ಬಾಡಿ ಒಳಗೆ ಕೆಲವು ಕೆಮಿಕಲ್ಗಳನ್ನು ಸ್ಟೋರ್ ಮಾಡ್ಕೋತಾವೆ, ಅಲ್ಲೇ ಪ್ರೊಡ್ಯೂಸ್ ಆಗಿರ್ತದೆ. ದೋಸ್ ಕೆಮಿಕಲ್ಸ್ ಆರ್ ಪ್ರೊಡ್ಯೂಸ್ಡ್ ಬೈ ದ ಪ್ಲಾಂಟ್ ಇಟ್ ಸೆಲ್ಫ್ ಆ್ಯಂಡ್ ಇಟ್ ಈಸ್ ಸ್ಟೋರ್ಡ್ ಇನ್ ದ ಪ್ಲಾಂಟ್ ಬಾಡಿ ಇಟ್ ಸೆಲ್ಫ್. ಈ ಕೆಮಿಕಲ್ಗಳು ಇರೋವಂಥ ಪ್ಲಾಂಟ್ಗಳನ್ನು ಈ ಹರ್ಬಿ ಓರ್ಸು ತಿಂದರೆ ಐದರ್ ದ ಆ್ಯನಿಮಲ್ ವಿಲ್ ಬಿ ಸಿಕ್, ಅಂದರೆ ಅದಕ್ಕೆ ಏನಾರೇ ಒಂದು ಡಿಸೀಸ್ ಬರ್ತದೆ, ಆರ್ ಅದರದ್ದು ಫೀಡಿಂಗ್ ಕೆಪ್ಯಾಸಿಟಿ, ತಿನ್ನೋವಂಥ ಸಾಮರ್ಥ್ಯ ಕಡಿಮೆ ಆಗ್ತದೆ,
ಡೈಜೆಷನ್ ಅರೆ ಆಗಂಗಿಲ್ಲ, ಇವನ್ ಇಟ್ ಕ್ಯಾನ್ ಡಿಸ್ರಪ್ಟ್ ದ ರೀಪ್ರೊಡಕ್ಷನ್ ಆರ್ ಕಿಲೆಟ್. ಆ ಆ್ಯನಿಮಲ್ದ ರೀಪ್ರೊಡಕ್ಷನ್ನೇ ಆಗದೇ ಇರೋ ಥರ ಸ್ಟಾಫ್ ಆಗಬಹುದು ಅಥವಾ ಪ್ರಾಣಿನೇ ಸಾಯ್ಲೂಬಹುದು. ದಿಸ್ ಈಸ್ ದ ಕೆಪ್ಯಾಸಿಟಿ ಆಫ್ ಕೆಮಿಕಲ್ಸ್ ವಿಚ್ ಆರ್ ಪ್ರೊಡ್ಯೂಸ್ಡ್ ಆ್ಯಂಡ್ ಸ್ಟೋರ್ಡ್ ಇನ್ ದ ಬಾಡಿ ಆಫ್ ದ ಪ್ಲಾಂಟ್ಸ್ ಆ್ಯಸ್ ಅ ಕೆಮಿಕಲ್ ಡಿಫೆನ್ಸ್. ಆಲ್ ಪಾರ್ಟ್ಸ್ ಆಫ್ ಕೆಲಟ್ರೋಪಿಸ್, ದಿಸ್ ಈಸ್ ಕೆಲಟ್ರೋಪಿಸ್, ಎಕ್ಕೆ ಗಿಡ ಅಂತ ಕರೀತಾರೆ ಇದಕ್ಕೆ, ಕೆಲಟ್ರೋಪಿಸ್ ಪ್ರೊಸೀರಾ. ದಿಸ್ ವೀಡ್, ಇದು ಒಂದು ಕಸಾನೆ, ಇಟ್ ಕಂಟೇನ್ಸ್ ಕಾರ್ಡಿಯಾಕ್ ಟಾಕ್ಸಿಕ್ ಗ್ಲೈಕೋಸೈಡ್ಸ್, ಅಂದರೆ ಹಾರ್ಟ್ ಮೇಲೆ, ಆ್ಯನಿಮಲ್ದ ಹಾರ್ಟ್ ಮೇಲೆ ಅಫೆಕ್ಟ್ ಮಾಡುವಂಥ ಗ್ಲೈಕೋಸೈಡ್ಸು ಈ ಕೆಲಟ್ರೋಪಿಸ್ ಒಳಗಿರ್ತಾವ, ವಿಚ್ ಕ್ಯಾನ್ ಪ್ರೂವ್ ಟು ಬಿ ಫೆಟಲ್ ಇಫ್ ಇಂಜೆಕ್ಟೆಡ್ ಬೈ ದ ಸಾರಿ ಇಂಜೆಸ್ಟೆಡ್ ಬೈ ದ ಹರ್ಬಿ ಓರ್. ಈ ಸಸ್ಯಾಹಾರಿ ಪ್ರಾಣಿಗಳು ಇದನ್ನು ತಿಂದರೆ ಅವು ಸಾಯೋ ಅಂಥ ಚಾನ್ಸ್ ಇರ್ತದೆ, ಯಾಕಂದ್ರೆ ಇದ್ರೊಳಗೆ ಇರೋವಂಥ ಕೆಮಿಕಲ್ ಹೆಂಗದ, ಕಾರ್ಡಿಯಾಕ್ ಟಾಕ್ಸಿನ್, ಡೈರೆಕ್ಟ್ಲಿ ಇಟ್ ಅಫೆಕ್ಟ್ಸ್ ದ ಫಂಕ್ಷನಿಂಗ್ ಆಫ್ ಹಾರ್ಟ್. ಕೆಮಿಕಲ್ ಸಬ್ಸ್ಟನ್ಸಸ್ ಸಚ್ ಆಸ್ ನಿಕೋಟಿನ್, ತಂಬಾಕು ಒಳಗಿರ್ತದೆ, ದಿಸ್ ಇಸ್ ದ ಕೆಮಿಕಲ್ ಸ್ಟ್ರಕ್ಚರ್ ಆಫ್ ನಿಕೋಟಿನ್. ಕ್ಯಾಫಿನ್, ಕಾಫಿ ಒಳಗಿರ್ತದೆ, ಕ್ವಿನಾಯಿನ್, ಕ್ವಿನೋನ್ ಒಳಗಿರ್ತದೆ, ಆ್ಯಂಡ್ ಒಪಿಯಂ, ಗಸಗಸೆ, ಪೆಪಾವರ್, ಸೊಮ್ನಿಫೆರಮ್, ಆಲ್ ದೀಸ್ ಆರ್ ದ ಕೆಮಿಕಲ್ ಸಬ್ಸ್ಟನ್ಸಸ್ ಪ್ರೊಡ್ಯೂಸ್ಡ್ ಇನ್ ದ ಪ್ಲಾಂಟ್ಸ್ ಆ್ಯಸ್ ಅ ಪಾರ್ಟ್ ಆಫ್ ಸೆಲ್ಫ್ ಡಿಫೆನ್ಸ್. ಇವೆಲ್ಲವುಗಳನ್ನು, ಎಲ್ಲ ಕೆಮಿಕಲ್ಗಳನ್ನು ಪ್ಲಾಂಟು ತನ್ನ ಡಿಫೆನ್ಸ್ಗೋಸ್ಕರ ಯೂಸ್ ಮಾಡ್ತದೆ. ಲೈಕ್ ದಿಸ್ ದ ಪ್ಲಾಂಟ್ಸ್ ಆ್ಯಂಡ್ ಆ್ಯನಿಮಲ್ಸ್ ದೇ ಶೋ ದ ಡಿಫರೆಂಟ್ ಡಿಫೆನ್ಸ್ ಮೆಕ್ಯಾನಿಸಮ್ಸ್ ಅಗೇನ್ಸ್ಟ್ ದೇರ್ ಪ್ರಿಡೇಟರ್ಸ್. ಹೋಪ್ ದಿಸ್ ಎಕ್ಸ್ಪ್ಲನೇಷನ್ ಈಸ್ ಕ್ಲಿಯರ್ ಫಾರ್ ಯು. ಥ್ಯಾಂಕ್ ಯು. ಆ್ಯಂಡ್ ರೆಸ್ಟ್ ಆಫ್ ದ ಥಿಂಗ್ಸ್ ಐ ವಿಲ್ ಕಂಟಿನ್ಯೂ ಇನ್ ದ ನೆಕ್ಸ್ಟ್.